ನಮ್ಮ ಸ್ಟ್ರಗಲ್ನಲ್ಲಿ ಯಾರೂ ಬರಲ್ಲ. ದಿಸ್ ಇಸ್ ದ ಓನ್ಲಿ ಥಿಂಗ್ ನಾನು ಕಲ್ತ್ಕೊಂಡಿರೋದು. ಹೌ ಮಚ್ ಎವರ್ ಐ ಹ್ಯಾವ್ ಡನ್, ಐ ಹ್ಯಾವ್ ಆಲ್ವೇಸ್ ಸ್ಟುಡ್ ಅಲೋನ್. ಆ ಟೈಮ್ನಲ್ಲಿ ಊಟ ಇರಲ್ಲ, ಐ ಕೆನ್ ನಾಟ್ ಇವನ್ ಆಸ್ಕ್ ಫಾರ್ ಇಟ್ ಅನ್ನೋಂಥ ಒಂದು ಸಿಚುವೇಶನ್ಸ್ ತುಂಬ ಸತಿ ಫೇಸ್ ಆಗಿದೆ. ಲಿಟ್ರಲಿ ಯಾರು ಹೇಗೆ ಇದ್ರೂ ನಾನು ಬದುಕ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನ್ನನ್ನು ಯಾರ್ಯಾರು ಸಿಂಗಲ್ ಆಗಿ ಇರೋದಕ್ಕೆ ಬಿಟ್ಟರು ಅವರೆಲ್ಲರಿಗೂ ಅಪ್ಲೈ ಆಗುತ್ತೆ. ಲಿಟ್ರಲಿ ಯಾರು ಹೇಗೆ ಇದ್ರೂ ನಾನು ಬದುಕ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನ್ನನ್ನು ಯಾರ್ಯಾರು ಸಿಂಗಲ್ ಆಗಿ ಇರೋದಕ್ಕೆ ಬಿಟ್ಟರು ಅವರೆಲ್ಲರಿಗೂ ಅಪ್ಲೈ ಆಗುತ್ತೆ. ಹೀಗೆ ಒಂದ್ಸಲ ಯಾವುದೋ ಒಂದು ಚಾನೆಲ್ನಲ್ಲಿ, ಐ ಡೋಂಟ್ ವಾಂಟ್ ಟು ಮೆನ್ಷನ್, ಕೇಳಿದ್ರು ಹೀಗೆ, ನೀವು ನಡ್ಕೊಂಡು ಬಂದಿರೋ ದಾರಿನ ನೀವು ಸ್ಟೇಜ್ ಮೇಲೆ ಎಕ್ಸ್ಪ್ರೆಸ್ ಮಾಡಿ ಅಂತ. ಲೈಕ್ ಸಿ, ನನ್ನ ಸ್ಟ್ರಗಲಲ್ಲಿ ಯಾರೂ ಇರಲಿಲ್ಲ ಫಸ್ಟ್ ಥಿಂಗ್, ಆ್ಯಂಡ್ ಅಂತ ಝೀರೋ ಝೀರೋ ಅಂತಂದರೆ ನಾಟ್ ಕರಿಯರ್ ವೈಸ್, ಲೈಕ್ ನಮ್ಗೆ 1 ರೂಪಾಯಿ ದುಡ್ಡಿಲ್ಲ, 5 ರೂಪಾಯಿ ದುಡ್ಡಿಲ್ಲ ಅನ್ನೋಂಥ ಸಿಚುವೇಶನ್ ನಾನು ಫೇಸ್ ಮಾಡಿರಲಿಲ್ಲ. ಅಪ್ಪ ಅಮ್ಮ ನೋಡ್ಕೊಂಡಿದ್ದಾರೆ ನಮ್ಮನ್ನು, ಅಪ್ಪ ವಾಸ್ ಇನ್ DSF, ಅಮ್ಮ ವಾಸ್ ಅ ಹೌಸ್ ವೈಫ್, ಯಾರು ಎಷ್ಟೇ ದುಡಿದ್ರು ಅವ್ರ ಕೈಯಲ್ಲಿ ಏನು ಬೆಸ್ಟ್ ಅದನ್ನು ಮಾಡಿದ್ದಾರೆ ಅವರು. ನಾವು ಇವಾಗ ಅವರನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದು. ಐ ಲವ್ ಟು ಟೇಕ್ ಕೇರ್ ಆಫ್ ಮೈ ಮಾಮ್ ವಾಟ್ ಸೊ ಎವರ್ ಇಟ್ ಇಸ್. ನಾನು ಎಂಥದ್ದೇ ಸಿಚುವೇಶನಲ್ಲಿದ್ರು ನಾನು ಇವಾಗ ಲಿಟ್ರಲಿ ಅಮ್ಮ ಚೆನ್ನಾಗಿರಬೇಕು ಅನ್ನೋದಕ್ಕೆ ನಾನು ಏನು ಬೇಕಾದರೂ ಮಾಡ್ತೀನಿ. ಐ ಆಮ್ ಆಫ್ ದಟ್ ಪರ್ಸನ್, ದಟ್ ಕೈಂಡ್ ಆಫ್ ಪರ್ಸನ್. ನಾನು ನಡ್ಕೊಂಡು ಬಂದಾಗ ಪ್ರತಿದಿನೂ ನಾನು ಒಬ್ಬಳೇ ಇದ್ದಿತ್ತು, ಯಾಕಂದರೆ ಮನೆಯಲ್ಲಿ ದೇ ಡೋಂಟ್ ಅಂಡರ್ಸ್ಟ್ಯಾಂಡ್ ದಿಸ್ ಇಂಡಸ್ಟ್ರಿ ಫಸ್ಟ್ ಥಿಂಗ್. ನಾನು ಯಾವುದೋ ಟೈಮ್ನಲ್ಲಿ ಹೋಗ್ತೀನಿ, ಲಿಟ್ರಲಿ ಕೆಲವೊಂದು ಸತಿ ನನಗೆ ಹೋದ್ಮೇಲೆ ಊಟ ಮಾಡೋಕ್ಕೂ ಆಗಿರಲ್ಲ, ಅಥವಾ ಆ ಟೈಮ್ನಲ್ಲಿ ಊಟ ಇರಲ್ಲ, ಐ ಕೆನ್ ನಾಟ್ ಇವನ್ ಆಸ್ಕ್ ಫಾರ್ ಇಟ್ ಅನ್ನೋಂಥ ಒಂದು ಸಿಚುವೇಶನ್ಸ್ ತುಂಬ ಸತಿ ಫೇಸ್ ಆಗಿದೆ. ಲೈಕ್ ಇಟ್ಸ್ ನಾಟ್ ಮನೆ ಆಲ್ವೇಸ್, ಸೊ ಫ್ಯೂ ಥಿಂಗ್ಸ್ ಲೈಕ್ ದ್ಯಾಟ್. ದೆರ್ ಆರ್ ಮೆನಿ ಥಿಂಗ್ಸ್, ನಮ್ಮ ಸ್ಟ್ರಗಲ್ನಲ್ಲಿ ಯಾರೂ ಬರಲ್ಲ. ದಿಸ್ ಇಸ್ ದ ಓನ್ಲಿ ಥಿಂಗ್ ನಾನು ಕಲ್ತ್ಕೊಂಡಿರೋದು. ಹೌ ಮಚ್ ಎವರ್ ಐ ಹ್ಯಾವ್ ಡನ್, ಐ ಹ್ಯಾವ್ ಆಲ್ವೇಸ್ ಸ್ಟುಡ್ ಅಲೋನ್. ನಾನು ಒಬ್ಬಳೇ ನಿಂತ್ಕೊಂಡು ಇವತ್ತಿಗೂ ನಮ್ಮ ಅಮ್ಮಂಗೆ ನಾನು ಏನು ಫೇಸ್ ಮಾಡಿದ್ದೀನಿ, ಎಷ್ಟು ಸ್ಟ್ರಗಲ್ ಮಾಡಿದ್ದೀನಿ ಅನ್ನೋದು ದೇ ಡೋಂಟ್ ಹ್ಯಾವ್ ಅ ಕ್ಲಾರಿಟಿ. ದೇ ಜಸ್ಟ್ ನೋ ಏನೋ ಕೆಲಸ ಮಾಡ್ತಿದ್ದಾರೆ ಅಷ್ಟೇ. ಆ್ಯಂಡ್ ಈ ಇಂಡಸ್ಟ್ರಿನಲ್ಲಿ ಸರ್ವೈವ್ ಆಗೋದಕ್ಕೆ ಏನೇನು ಮಾಡಬೇಕು, ಎಷ್ಟು ಕಷ್ಟಪಡಬೇಕು, ಆ್ಯಂಡ್ ಎಸ್ಪೆಷಲಿ ವೆನ್ ವಿ ಆರ್ ಫಾಲೋಯಿಂಗ್ ಅವರ್ ಓನ್ ಎಥಿಕ್ಸ್ ಅಲ್ಲ, ಇಟ್ ವಿಲ್ ನೆವರ್ ಬಿ ಸೋ ಈಸಿ ಟು ಅಚೀವ್ ಎನಿಥಿಂಗ್. ನನಗೆ ಐ ಡೋಂಟ್ ನೋ ಹೌ ಟು ಎಕ್ಸ್ಪ್ರೆಸ್ ದ್ಯಾಟ್. ನಾನು ಯಾವಾಗಲೂ ಒಬ್ಬಳೇ ನಿಂತಿದ್ರಿಂದ ಐ ಆಮ್ ಸೋ ಇಂಡಿಪೆಂಡೆಂಟ್, ದಟ್ ಹಸ್ ಥಾಟ್ ಮೀ ಮೆನಿ ಬ್ಲಡಿ ಥಿಂಗ್ಸ್. ಯಾವಾಗಲೂ ನನಗೆ ಒಬ್ಬಳೇ ನಿಂತ್ಕೊಳ್ಳೋಕೆ ಬರುತ್ತೆ, ಯಾರಿದ್ದರೂ ಇಲ್ಲ ಅಂದ್ರೂ ನನಗೆ ಬದುಕಕ್ಕೆ ಬರುತ್ತೆ. ಇನ್ನೊಂದು ಲಿಟ್ರಲಿ ಯಾರು ಹೇಗೆ ಇದ್ರೂ ನಾನು ಬದುಕ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನ್ನನ್ನು ಯಾರ್ಯಾರು ಸಿಂಗಲ್ ಆಗಿ ಇರೋದಕ್ಕೆ ಬಿಟ್ಟರು ಅವರೆಲ್ಲರಿಗೂ ಅಪ್ಲೈ ಆಗುತ್ತೆ. ಆ್ಯಂಡ್ ಎಸ್, ಐ ಹ್ಯಾಡ್ ಒನ್ ರಾಂಗ್ ಡಿಸಿಷನ್ ಆಫ್ ಮೈ ಲೈಫ್ ವಾಸ್ ಮೈ ಎಕ್ಸ್ ಬಾಯ್ ಫ್ರೆಂಡ್. ಸೊ ನನ್ನ ಪ್ಯಾಷನ್, ನನ್ನ ಕರಿಯರ್ ಇದನ್ನೇ ಬಿಟ್ಟು ನಾನು ಅವರನ್ನು ಮದುವೆ ಆಗಬೇಕು ಅಂತ ಐ ಸ್ಟಾಪ್ ದಿಸ್. ಐ ವೆಂಟ್ ಅಂಡ್ ಜಾಯಿಂಡ್ ಎ ಕಂಪನಿ ಫಾರ್ ಹಿಮ್ ಆ್ಯಂಡ್ ಲೇಟರ್ ವಿ ಬ್ರೋಕ್ ಅಪ್, ದಟ್ಸ್ ಎ ಡಿಫ್ರೆಂಟ್ ಪಾಯಿಂಟ್ ಆಲ್ ಟುಗೆದರ್. ಬಟ್ ಅವರ ಒಂದು ಮಾತು ಕೇಳಿ ನಾನೇನು ಇವತ್ತು ರಿಗ್ರೆಟ್, ಇವತ್ತೇನಾದರೂ ಒಂದು ರಿಗ್ರೆಟ್ ಮಾಡ್ತೀನಿ ಅಂದರೆ ದಟ್ಸ್ ಅ ಓನ್ಲಿ ಥಿಂಗ್. ಸೊ ನಾನು ತುಂಬ ಸ್ಟ್ರಗಲ್ ಮಾಡಿ ಇಂಡಸ್ಟ್ರಿನಲ್ಲಿ ಏನೋ ಒಂದು ಸಾಧಿಸ್ಬೇಕು ಅಂತ ಸ್ಟ್ರಗಲ್ ಮಾಡ್ತಾ ಇರುವಂಥ ಸಮಯದಲ್ಲಿ ಇಲ್ಲ ನೀನು ಇದನ್ನು ಬಿಟ್ಬಿಡು, ನನ್ನ ಜೊತೆ ಇರಬೇಕು ಅಂದರೆ ಇದನ್ನು ಬಿಡಬೇಕು ಅಂತ ಐ ಫೆಲ್ಡ್ ಆ ಪರ್ಟಿಕ್ಯುಲರ್ ಮೂಮೆಂಟ್ನಲ್ಲಿ. ಅವರು ತುಂಬ ಇಂಪಾರ್ಟೆಂಟ್, ಕರಿಯರ್ ಯಾವಾಗ ಬೇಕಾದರೂ ಏನು ಬೇಕಾದರೂ ಫ್ರೇಮ್ ಮಾಡ್ಕೋಬೋದು ಅಂತ ಡಿಸೈಡ್ ಮಾಡಿ ನಾನು ಐ ಜಸ್ಟ್ ಲೆಫ್ಟ್ ದಿಸ್. ಅದು ಬಂದು ನನ್ನ ಲೈಫ್ನಲ್ಲಿ ತುಂಬ ರಿಗ್ರೆಟ್ ಮಾಡ್ತೀನಿ. ಇನ್ನು ನನ್ನ ಕರಿಯರ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಅದರ್ವೈಸ್ ಪರ್ಸ್ನಲ್ ಏರಿಳಿತಗಳು ಆಗ್ತಾನೇ ಇರುತ್ತೆ, ದಟ್ ಐ ಡೋಂಟ್ ಇವನ್ ಕೇರ್ ನೌ. ಐ ಹ್ಯಾವ್ ಕಮ್ ಟು ಅ ಸ್ಟೇಜ್ ವೇರ್ ಐ ಆಮ್ ಸೋ ಪ್ರಾಕ್ಟಿಕಲ್ ಪರ್ಸನ್. ಯು ಸೇ ಲೈಕ್ 2 + 2 = 15, ಐ ಅಗ್ರಿ. ಸೊ ಸಿಂಪಲ್ ಆಸ್ ದ್ಯಾಟ್. ಬಿಕಾಸ್ ಐ ಲರ್ನ್ಡ್ ಒಂದೇ ಒಂದು ವಿಷಯನ ನಾನು ಕಲ್ತ್ಕೊಂಡಿರೋದು ಏನಂತಂದರೆ, ಲೈಫ್ ಇಸ್ ವೆರಿ ಸಿಂಪಲ್ ಬಟ್ ಪೀಪಲ್ ಮೇಕ್ ಇಟ್ ವೆರಿ ಕಾಂಪ್ಲಿಕೇಟೆಡ್. ಸೊ ಡಿಸೈಡ್ ಯುವರ್ ಓನ್ ಥಿಂಗ್ಸ್, ಡೂ ವಾಟ್ ಯು ವಾಂಟ್. ನೀವೇನು ಮಾಡಿದ್ರೆ ತಾನೇ ಅದರಲ್ಲಿ ಏನಾದರೂ ಆಗುತ್ತಾ ಇಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಪುಟ್ ಯುವರ್ ಎಫರ್ಟ್ಸ್, ಗೋ ಡೂ ಇಟ್, ಕೆಲಸ ಮಾಡಿರಿ. ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇದೆಯೋ ಆ ಕೆಲಸ ಮಾಡಿರಿ. ಮಾಡಾದಮೇಲೆ ಇಷ್ಟ ಇಲ್ಲ ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ಟೇಕ್ ಯುವರ್ ಸ್ಟೆಪ್ ಬ್ಯಾಕ್, ಟ್ರೈ ಸಮಥಿಂಗ್ ಎಲ್ಸ್ ನ್ಯೂ.